ಅಂತೂ ಇಂತೂ ಆ ಕ್ಷಣ ಬಂದೇ ಬಿಟ್ಟಿದೆ. ಈ ಕ್ಷಣಕ್ಕಾಗಿ, ಈ ದಿನಕ್ಕಾಗಿ ಹೊಸ ಶಾಸಕರು ಬಕಪಕ್ಷಿಗಳಂತೆ ಕಾಯ್ತಾ ಇದ್ರು. ಆದ್ರೆ ಮಿತ್ರ ಮಂಡಳಿಯಲ್ಲಿ ಒಬ್ಬರಿಗೆ ಸಚಿವ ಸ್ಥಾನ ಮಿಸ್ ಆಗಿದೆ. ಸಚಿವರಾಗಲೂ ರೆಡಿಯಾಗಿದ್ದ ಮೂವರು ಬಿಜೆಪಿಗರ ಜೊತೆಗೆ ನಮಗೂ ಸಿಗುತ್ತೆ ಅನ್ನೋ ನಿರೀಕ್ಷೆಯಲ್ಲಿದ್ದವರು ಆಘಾತಕ್ಕೆ ಒಳಗಾದ್ರು. ಸರ್ಕಾರ ಬೀಳಿಸಿದವರು ಈಗ ಸಚಿವರು. ಇದು ನವೆಂಬರ್ 14 ದೃಶ್ಯ. ಅನರ್ಹರನ್ನಿಸಿಕೊಂಡ್ರು ಉಪಚುನಾವಣೆಗೆ ಸ್ಪರ್ಧಿಸಬಹುದು ಅಂತ ಸರ್ವೋಚ್ಚ ನ್ಯಾಯಾಲಯದಿಂದ ಅನುಮತಿ ಸಿಕ್ಕ ಮರುದಿನವೇ 16 ಮಂದಿಯ ಆ ಕೂಟ ಬಿಜೆಪಿಯ ಮುಖ್ಯ ಕಚೇರಿಯಲ್ಲಿ ಅಧಿಕೃತವಾಗಿ ಭಾರತೀಯ ಜನತಾ ಪಕ್ಷವನ್ನ ಸೇರ್ಕೊಳ್ತು. ಆಪರೇಷನ್ ಕಮಲ ಎಂಬ ರಾಜಕೀಯ ನಾಟಕದಲ್ಲಿ ಕುಮಾರಸ್ವಾಮಿ ನೇತೃತ್ವದ ಕಾಂಗ್ರೆಸ್ ಜೆಡಿಎಸ್ ಸಮ್ಮಿಶ್ರ ಸರ್ಕಾರವನ್ನ ಬೀಳಿಸಿ ತಾವು ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಲು ಕಾರಣೀಭೂತರಾದ ಅಷ್ಟೂ ಮಂದಿಯನ್ನ ಬಾವುಟ ಕೊಟ್ಟು ಬರಮಾಡಿಕೊಂಡಿದ್ರು ಯಡಿಯೂರಪ್ಪ. ಅಷ್ಟೇ ಅಲ್ಲ, ಉಪಚುನಾವಣೆ ಫಲಿತಾಂಶ ಮರುದಿನವೇ ಮಂತ್ರಿಗಳಾಗ್ತಾರೇನೋ ವಾಗ್ದಾನ ಮಾಡಿದ್ರು ರಾಜಾಹುಲಿ. ರಾಜ್ಯದ ಮುಖ್ಯಮಂತ್ರಿಯಾಗಿ ನಿಮಗೆ ಭರವಸೆಯನ್ನು ಕೊಡ್ತೇನೆ. ನಾವೇನು ನಿಮಗೆ ಭರವಸೆಯನ್ನು ಕೊಟ್ಟಿದ್ದೀವೋ ಅಕ್ಷರಶಃ ಅದನ್ನು ಪಾಲಿಸ್ತೇವೆ. ನಂಬಿಕೆ ಇದ್ರು ವಿಶ್ವಾಸ ಇದ್ರು ಮಾಡಲ್ಲ. ಈ ಭರವಸೆಯನ್ನ ನಾನು ಕೊಡ್ತಾ ಇದ್ದೇನೆ. 58 ದಿನಕ್ಕೆ ಮಂತ್ರಿ ಭಾಗ್ಯ. ಅಂತೂ ಇಂತೂ ಸಂಪುಟ ವಿಸ್ತರಣೆ. ಉಪಚುನಾವಣೆ ಫಲಿತಾಂಶ ಡಿಸೆಂಬರ್ 9 ಬಂದಿದ್ರು. ಯಡಿಯೂರಪ್ಪ ಹೇಳಿದಂತೆ ಮರುದಿನವೇ ಗೆದ್ದವರು ಯಾರು ಕೂಡ ಮಂತ್ರಿಗಳಾಗಲಿಲ್ಲ. ಆದ್ರೂ 58 ದಿನಕ್ಕೆ ಮುಖ್ಯಮಂತ್ರಿ ಕೊಟ್ಟ ಮಾತನ್ನ ಉಳಿಸಿಕೊಂಡಿದ್ದಾರೆ. ಇವತ್ತು ಬೆಳಗ್ಗೆ 10:30 ರಾಜಭವನದಲ್ಲಿ ರಾಜ್ಯಪಾಲ ವಜುಭಾಯ್ ವಾಲಾ ಪ್ರತಿಜ್ಞಾವಿಧಿಯನ್ನ ಬೋಧಿಸಲಿದ್ದಾರೆ. ಡೆಲ್ಲಿಯಿಂದ ನಮ್ಮ ರಾಷ್ಟ್ರೀಯ ನಾಯಕರು ಅಧ್ಯಕ್ಷರೆಲ್ಲ ಮಾತನಾಡಿದ ಹಿನ್ನೆಲೆಯಲ್ಲಿ 10 ಮಾತ್ರ ಇವತ್ತು ಕ್ಯಾಬಿನೆಟ್ಗೆ ತಗೊಳ್ಳಿ, ಉಳಿದಂತ ಅದ್ರ ಬಗ್ಗೆ ಡೆಲ್ಲಿಗೆ ಬನ್ನಿ ಮಾತನಾಡೋಣ ಅಂತ ಹೇಳಿದ್ದಾರೆ. ಹಿಂದೆ ರಾಜೀನಾಮೆ ಕೊಟ್ಟು ಬಂದಿರೋರು ಬಿಟ್ಟು ಉಳಿದವ್ರು ಯಾರು ಈಗ ಸದ್ಯಕ್ಕೆ ಮಾಡೋದು ಬೇಡ ಅಂತ ಹೇಳಿದ್ದಾರೆ. ಡೆಲ್ಲಿಗೆ ಹೋಗಿ ಬಂದು ನಾನು ಮಾತನಾಡಿಕೊಂಡು ಉಳಿದಂತವ್ರು ಮಾಡೋದ್ರ ಬಗ್ಗೆ ತೀರ್ಮಾನ ತಗೊಂತೇನೆ. ಜಾರಕಿಹೊಳಿ ಶಿಷ್ಯನಿಗೆ ಸಚಿವ ಸ್ಥಾನವೇ ಇಲ್ಲ, ಸೋತವರಿಗೂ ಸಚಿವ ಸ್ಥಾನ ಇಲ್ಲವೇ ಇಲ್ಲ. ಶಾಸಕ ಸ್ಥಾನಕ್ಕೆ ಒಟ್ಟಿಗೆ ರಾಜೀನಾಮೆ ಕೊಟ್ಟು ನಮ್ಮದು ದೇಹ ಬೇರೆ ಬೇರೆ ಆತ್ಮ ಒಂದೇ ಅಂತಿದ್ದ ಮಿತ್ರ ಮಂಡಳಿ ಮಂತ್ರಿಗಳಾಗುವ ವಿಚಾರ ಬಂದಾಗ ಬದಲಾಗ್ಬಿಟ್ಟಿದೆ. ಗೆದ್ದ 11 ಮಂದಿ ಶಾಸಕರ ಪೈಕಿ 10 ಮಂದಿ ಇವತ್ತಿನಿಂದ ಮಂತ್ರಿಗಳು. ಆದ್ರೆ ಆಪರೇಷನ್ ಕಮಲಕ್ಕೊಳಗಾದ ಶಾಸಕ ಕೂಟದ ನಾಯಕತ್ವ ವಹಿಸಿದ್ದ ರಮೇಶ್ ಜಾರಕಿಹೊಳಿ ಶಿಷ್ಯ ಮಹೇಶ್ ಕುಮಟಳ್ಳಿಗೆ ಸಚಿವ ಸ್ಥಾನ ಕೈತಪ್ಪಿದೆ. ಜೊತೆಗೆ ಹುಣಸೂರಲ್ಲಿ ಸೋತ ಹೆಚ್ ವಿಶ್ವನಾಥ್ ಮತ್ತು ಹೊಸಕೋಟೆಯಲ್ಲಿ ಸೋಲುಂಡ MTB ನಾಗರಾಜ್ ತಮ್ಮ ಸ್ನೇಹಿತರು ಸಚಿವರಾಗೋದನ್ನ ಕಣ್ತುಂಬಿಕೊಳ್ಳೋದ್ರಲ್ಲಷ್ಟೇ ತೃಪ್ತಿ ಪಡಬೇಕಿದೆ. ನಿನ್ನೆಯ ರಾಜ್ಯಪಾಲರಿಗೆ ರವಾನೆಯಾಗಿರುವ ಹೊಸ ಸಚಿವರ ಪಟ್ಟಿ ಹೀಗಿದೆ. ಯಶವಂತಪುರದ ಶಾಸಕ ST ಸೋಮಶೇಖರ್, ಗೋಕಾಕ್ನ ಶಾಸಕ ರಮೇಶ್ ಜಾರಕಿಹೊಳಿ, ವಿಜಯನಗರದ MLA ಆನಂದ್ ಸಿಂಗ್, ಚಿಕ್ಕಬಳ್ಳಾಪುರದ MLA ಡಾಕ್ಟರ್ ಕೆ ಸುಧಾಕರ್, KRಪುರಂನ ಶಾಸಕ BA ಬಸವರಾಜ್, ಯಲ್ಲಾಪುರದ MLA ಅರಬೈಲ್ ಶಿವರಾಮ್ ಹೆಬ್ಬಾರ್, ಹಿರೇಕೆರೂರಿನ ಶಾಸಕ BC ಪಾಟೀಲ್, ಮಹಾಲಕ್ಷ್ಮಿ ಲೇಔಟ್ನ ಕೆ ಗೋಪಾಲಯ್ಯ, KRಪೇಟೆಯ ಶಾಸಕ ನಾರಾಯಣಗೌಡ, ಕಾಗವಾಡದ MLA ಶ್ರೀಮಂತ್ ಬಾಳಸಾಹೇಬ್ ಪಾಟೀಲ್. ಯಡಿಯೂರಪ್ಪ ಸರ್ಕಾರದಲ್ಲಿ ವಲಸಿಗರ ಪ್ರಾಬಲ್ಯ. ಒಬ್ಬನೇ ಒಬ್ಬ ಹಳೆ ಬಿಜೆಪಿ ಶಾಸಕರಿಗಿಲ್ಲ ಸಚಿವ ಸ್ಥಾನ. ಕಟೌಟ್ನಲ್ಲಷ್ಟೇ ಸೈನಿಕನಿಗೆ ಸಚಿವ ಸ್ಥಾನದ ಯೋಗ. ಉಪಚುನಾವಣೆಯಲ್ಲಿ ಗೆದ್ದ ಶಾಸಕರನ್ನ ಬಿಟ್ರೆ ಬಿಜೆಪಿ ಮತ್ಯಾವ ಶಾಸಕರಿಗೂ ಮಂತ್ರಿ ಸ್ಥಾನ ಸಿಗ್ತಾ ಇಲ್ಲ. ಪಟ್ಟಿಯಲ್ಲಿ ಕೇಳಿ ಬರ್ತಾ ಇದ್ದ ಮಹದೇವಪುರ ಶಾಸಕ ಅರವಿಂದ ಲಿಂಬಾವಳಿ, ಹುಕ್ಕೇರಿ ಶಾಸಕ ಉಮೇಶ್ ಕತ್ತಿ, ಆಪರೇಷನ್ ಕಮಲದ ಮುಂಚೂಣಿಯಲ್ಲಿದ್ದ CP ಯೋಗೇಶ್ವರ್ಗೆ ಯಡಿಯೂರಪ್ಪ ಶಾಕ್ ಕೊಟ್ಟಿದ್ದಾರೆ. ಅಭಿಮಾನಿಗಳು ಹಾಕಿದ್ದ ಕಟೌಟ್ನಲ್ಲಷ್ಟೇ ಸೈನಿಕನಿಗೆ ಸಚಿವ ಸ್ಥಾನ ಸಿಕ್ಕಿದ್ಯಷ್ಟೇ. ಬ್ಯೂರೋ ರಿಪೋರ್ಟ್, ಪಬ್ಲಿಕ್ TV.